ಹಾಯ್ ಎವ್ರಿವನ್. ರಾಜ್ಯದ ಎಲ್ಲ ಮೆಟ್ರಿಕ್ ನಂತರ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಸಿಹಿ ಸುದ್ದಿಯನ್ನು ರಾಜ್ಯ ಸರ್ಕಾರ ಪ್ರಕಟಣೆ ಮಾಡಿದೆ. ಇದನ್ನ ಏನಂತ ತಿಳಿಸ್ಕೊಡ್ತೀವಿ, ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮಗೆ ಗೊತ್ತಿರೋ ಹಾಗೆ ರಾಜ್ಯಾದ್ಯಂತ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ನಲ್ಲಿ ಸೀಟ್ ಸಿಗ್ತಾಯಿಲ್ಲ. ಇದರ ನಡುವೆ ಪ್ರಸ್ತಾವನೆ ಕೂಡ ಸಲ್ಲಿಸಿದ್ದಾರೆ. ಮೊನ್ನೆ ಒಬ್ಬರು ಹರೀಶ್ ಅವರು ವಿಧಾನಸಭೆಯಲ್ಲಿ ಒಂದು ಪ್ರಸ್ತಾವನೆ ಕೂಡ ಸಲ್ಲಿಸಿದ್ದಾರೆ. ಇದಕ್ಕೆ ರಿಯಾಕ್ಟ್ ಮಾಡಿರುವ ಸಚಿವರು, ಈ ವರ್ಷದಿಂದ ಅಂದರೆ ಈ ವರ್ಷದಿಂದ ರಾಜ್ಯದಲ್ಲಿ ಶೇಕಡ 25% ಅಂದರೆ ಶೇಕಡ 25% ಸೀಟಸ್ಗಳನ್ನ ಇನ್ಕ್ರೀಸ್ ಮಾಡ್ತಾ ಇದ್ದೀವಿ. ಹಾಸ್ಟೆಲ್ಗಳಲ್ಲಿ ವಿದ್ಯಾರ್ಥಿ ನಿಲಯಗಳಲ್ಲಿ ಶೇಕಡ 25% ಸೀಟಸ್ಗಳನ್ನ ಇನ್ಕ್ರೀಸ್ ಮಾಡ್ತಿದ್ದೀವಿ ಅಂತ ಹೇಳಿದ್ದಾರೆ. ಅಂದರೆ 25,000 ದಿಂದ 30,000 ಎಕ್ಸ್ಟ್ರಾ ಸೀಟ್ಗಳು ಕೂಡ ಆ್ಯಡ್ ಆಗ್ತವೆ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಎಕ್ಸ್ಟ್ರಾ ಸೀಟಸ್ಗಳು ಆ್ಯಡ್ ಆಗೋಕ್ಕೆ ಏನಂದರೆ ಹೆಚ್ಚು ಹಾಸ್ಟೆಲ್ಗಳು ಬೇಕಾಗುತ್ತೆ. ಇರೋ ಹಾಸ್ಟೆಲ್ಗಳಲ್ಲೇ ಮ್ಯಾರೇಜ್ ಮಾಡ್ತಾ ಇದ್ದಾರೆ. ಬಟ್ ನೆಕ್ಸ್ಟ್ ನಾವು ಪ್ರಸ್ತಾವನೆ ಕೂಡ ಸಲ್ಲಿಸಿದ್ದೇವೆ ಮನೆ ಮುಖ್ಯಮಂತ್ರಿಗಳಿಗೆ. ಅವರು ಅನುಮೋದನೆ ಕೊಟ್ಟ ನಂತರ ಇಲ್ಲಿ ಏನಂದರೆ ಹೊಸದಾಗಿ ಬೆಂಗಳೂರು, ಧಾರವಾಡ, ಬೆಳಗಾವಿ ಎಲ್ಲಿ ಜಾಸ್ತಿ ಕ್ರೌಡ್ ಇದೆ ಆ ಏರಿಯಾದಲ್ಲಿ ಹೊಸದಾಗಿ ವಿದ್ಯಾರ್ಥಿ ನಿಲಯಗಳನ್ನು ಸ್ಥಾಪಿಸೋಕ್ಕೆ ಮೊನ್ನೆ ಮುಖ್ಯಮಂತ್ರಿಗಳಿಗೆ ಪ್ರಸ್ತಾವನೆ ಸಲ್ಲಿಸಿದ್ದೀವಿ ಅಂತ ಹೇಳಿದ್ದಾರೆ. ಅದು ಅಪ್ರೂವಲ್ ಆಗಿ ಅದು ಆದರೆ ವಿದ್ಯಾರ್ಥಿ ನಿಲಯಗಳು ಕೂಡ ಆಗ್ತವೆ. ಇನ್ನು ಯಾರಿಗೆ ಹಾಸ್ಟೆಲ್ ಸಿಕ್ಕಿಲ್ಲ, ಯಾರಿಗೆ ವಿದ್ಯಾರ್ಥಿ ನಿಲಯ ಸಿಕ್ಕಿಲ್ಲ ಅಂಥವ್ರು ತಲೆ ಕೆಡಿಸ್ಕೋಬಿಡಿ ಅಂತೇಳಿ ಸಚಿವರು ಹೇಳಿದ್ದಾರೆ. ವಿದ್ಯಾಸಿರಿ ಊಟದ ಯೋಜನೆ ಅಡಿ, ವಿದ್ಯಾಸಿರಿ ಊಟದ ಯೋಜನೆ ಅಡಿ ಅವರಿಗೆ 1,500 ರೂಪಾಯಿದಂತೆ 10 ತಿಂಗಳಿಗೆ 15,000 ಅಥವಾ ಮ್ಯಾಕ್ಸಿಮಮ್ 10,000 ಅಷ್ಟು ಅಮೌಂಟ್ ಕೂಡ ಬರುತ್ತೆ ಅಂತ ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ಈ ವರ್ಷ ಬರುತ್ತೆ ಅಂತ ಹೇಳಿದ್ದಾರೆ. ಯಾವ ವಿದ್ಯಾರ್ಥಿಗಳಿಗೆ ಏನು ಅಂತ ಮೆನ್ಷನ್ ಮಾಡಿಲ್ಲ. ಬಟ್ ಯಾವ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಸಿಗೋದಿಲ್ಲ ಅವರಿಗೆ 1,500 ರೂಪಾಯಿದಂತೆ 15,000 ವರೆಗೂ ನಿಮಗೆ ಅಪ್ ಟು 10 ಮಂತ್ಗೆ ಅಮೌಂಟ್ ಕೂಡ ನಾವು ಕ್ರೆಡಿಟ್ ಮಾಡ್ತೀವಿ ಅಂತೇಳಿ ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ಇದು ನಿಮಗೆ ಕ್ಯಾಪ್ ನೋಡ್ಕೊಳ್ಳಿ. ಇದು ಇವತ್ತಿನ ಸಿಹಿ ಸುದ್ದಿ. ಥ್ಯಾಂಕ್ ಯು.